ನಮಸ್ಕಾರ ವೀಕ್ಷಕರೇ, ಸಿಂಪ್ಲಿ ವಿತ್ ಸೌಮ್ಯ ರೆಸಿಪೀಸ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಪ್ರಿಯರಿಗಾಗಿ ಹೋಳು ಬದನೆಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡಕತ್ತೇನಿ. ಈ ಹೋಳು ಬದನೆಕಾಯಿ ಪಲ್ಯ ಹೋಳ್ಗಿ, ಹುಗ್ಗಿ, ಜೋಳದ ರೊಟ್ಟಿ ಮತ್ತು ಸಜ್ಜಿ ರೊಟ್ಟಿ ಮತ್ತು ಬಿಸಿ ಅನ್ನದ ಜೋಡಿ ತಿಂದ್ರಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ರೀ. ಏನು ಹೇಳಿದ್ರಿ, ಅದನ್ನು ತಿಂದವ್ರಿಗೆ ಗೊತ್ತು ಅದರ ಏನು ರುಚಿ ಇರ್ತೈತಿ, ಅದ್ರಾಗ ಏನು ಮಜಾ ಇರ್ತೈತಿ ಅಂತ ಪಲ್ಯದಾಗ. ಬರ್ರಿ, ಈಗ ತಡ ಮಾಡೋದು ಬೇಡ, ಹೋಳು ಬದನೆಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ನೋಡೋಣ. ಪಲ್ಯ ಮಾಡೋಕೆ ನೋಡ್ರಿ, ನಾನೀಗ ಒಂದು ಕಬ್ಬಿಣದ ಬಾಳ್ಗಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ಕಾದ್ಮೇಲೆ ಒಂದು ಮುಕ್ಕಾಲು ಚಮಚದಷ್ಟು ಸಾಸಿವೆ, ಮುಕ್ಕಾಲು ಚಮಚದಷ್ಟು ಜೀರಿಗೆ ಹಾಕ್ಕೊಳತ್ತೀನಿ, ಸ್ವಲ್ಪ ಕರಿಬೇವೆಲಿ, ಹಂಗೆ ಒಂದು ದೊಡ್ಡ ಸೈಜಷ್ಟು ಉಳ್ಳಾಗಡ್ಡಿನ ನಾನು ನೋಡ್ರಿ ಉದ್ದುದಕ್ಕೆ ಹೆಂಚು ಹಾಕ್ಕೊಳತ್ತೀನಿ. ಈ ಪಲ್ಯಕ್ಕೆ ಉದ್ದುದ ಹೆಂಚ್ಕೊಂಡು ಹಾಕ್ಕೊಂಡ್ರನ ಪಲ್ಯ ಚಲೋ ಆಕತಿ. ಮುಂದೆ ನಾನೀಗ ಮುಕ್ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಳತ್ತೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಖಾರ ಹಾಕ್ಕೊಳತ್ತೀನಿ. ನೋಡ್ರಿ, ನಿಮ್ಗೆ ಮಸಾಲೆ ಖಾರ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಅಚ್ಚಕಾರದ ಪುಡಿ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ನೆಕ್ಸ್ಟ್ ನೋಡ್ರಿ, ಈಗ ನಾನು ಅರ್ಧ ಕಪ್ ಅಷ್ಟು ಹುಣಸೆ ಹಣ್ಣಿನ ರಸ ಹಾಕ್ಕೊಳತ್ತೀನಿ. ನೀವು ಹುಣಸೆ ಹಣ್ಣಿನ ರಸ ಬೇಡ ಅಂದರೆ ಒಂದು ಟೊಮ್ಯಾಟೊ ಹಾಕ್ಕೋಬೋದು. ಹುಣಸೆ ಹಣ್ಣಿನ ರಸ ಆದಮೇಲೆ ನೋಡ್ರಿ ಸ್ವಲ್ಪ ಬೆಲ್ಲ ಹಾಕ್ಕೊಳತ್ತೀನಿ. ಬೆಲ್ಲ ನೋಡ್ಕೊಂಡು ಹಾಕ್ಕೋಬೋದು, ನಿಮ್ಗೆ ಯಾವ ಥರ ಟೇಸ್ಟ್ ಬೇಕು, ಜಾಸ್ತಿ ಬೇಕು, ಸ್ವೀಟು ಕಮ್ಮಿ ಬೇಕು ನೋಡ್ಕೊಂಡು ಹಾಕ್ಕೋರಿ. ನೋಡ್ರಿ, ಈಗ ನಾನು 1/4 ಕಿಲೋದಷ್ಟು ಗುಂಡು ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡೇನೆ ನೋಡ್ರಿ. ಈ ಥರ ನೀರೊಳಗೆ ಹಾಕಿ ಇಟ್ಕೋಬೇಕು, ನಾವು ಹಂಗೆ ಕಟ್ ಮಾಡಿ ಇಟ್ಟರೆ ಕರಗಾಗಿಬಿಡ್ತಾವು. ಈಗ ಬದನೆಕಾಯಿ ಎಲ್ಲ ನಾನು ಒಗ್ಗರಣೆಗೆ ಸೇರಿಸ್ಕೊಳಕತ್ತೇನೆ. ಬದನೆಕಾಯಿ ನೋಡ್ರಿ ಮಾಡೋಕ್ಕೆ ಭಾಳ ಹೊತ್ತೇನು ಟೈಮ್ ಹಿಡಿಯಂಗಿಲ್ಲ, ನಾವು ಅರ್ಜೆಂಟ್ನಾಗ ಮಾಡ್ಕೋಬೋದು. ಯಾರಾದರೂ ಗೆಸ್ಟ್ ಬಂದಾಗ ಪಟ್ ಅಂತ ಆಗುವಂತಹ ಪಲ್ಯ ಇದು ಬದನೆಕಾಯಿ ಪಲ್ಯ. ಬದನೆಕಾಯಿ ಹೆಂಚ್ಕೊಳಕ್ಕಷ್ಟೇ ಸ್ವಲ್ಪ ಟೈಮ್ ಹಿಡಿತೈತೆ, ಬಿಟ್ಟರೆ ಪಲ್ಯ ಮಾಡೋದೇನು ದೊಡ್ಡ ಕೆಲಸ ಅಲ್ಲ. ಅಲ್ಲಿದು ಭಾಳ ಟೇಸ್ಟು ಆಗ್ತೈತೆ ಬದನೆಕಾಯಿ ಪಲ್ಯ. ಬದನೆಕಾಯಿನ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು ಒಗ್ಗರ್ನ್ಯಾಗ, ಎಲ್ಲ ಮಸಾಲೆ ಎಲ್ಲ ಚೆಂದಾಗಿ ಅಂಟ್ಕೋಬೇಕು. ಬದನೆಕಾಯಿಗೆ ನೀವು ನೀರು ಹಾಕೋ ಅವಶ್ಯಕತೆ ಏನಿಲ್ಲ, ಬಟ್ ನಾವು ಸ್ವಲ್ಪ ರಸ ರಸ ಇರಲಿ ಅಂಥೇಳಿ ನಾನು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ನೀವು ಆಪ್ಷನಲ್ಲು ನೀರು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಒಗ್ಗರಣೆ ಒಳಗನ ಬೇಯಿಸ್ಕೋಬೋದು. ಸ್ವಲ್ಪ ಅನ್ನದ ಜೊತೆ ಅದು ರಸ ಚಲೋ ಹತ್ತತ್ತೆ ಅಂಥೇಳಿ ನಾನು ಸ್ವಲ್ಪ ನೀರು ಹಾಕ್ಕೊಳತ್ತೀನಿ. ನಿಮ್ಮಿಷ್ಟ, ನೀರು ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಬಿಡ್ಬೋದು. ಇದು ಒಂದು 6 ರಿಂದ 7 ನಿಮಿಷದೊಳಗೆ ಬೆಂದು ಬಿಡ್ತೈತಿ, ಮೀಡಿಯಂ ಉರಿಯೊಳಗೆ ಇಟ್ಕೊಂಡ್ರೆ ಸಾಕು. ಬದನೆಕಾಯಿ ಪಲ್ಯನ ಕೆಲವೊಬ್ಬರು ಜಾಸ್ತಿ ಬೇಯಿಸ್ತಾರೆ, ಕೆಲವೊಬ್ಬರು ಸ್ವಲ್ಪ ಗಟ್ಟಿ ಇರುವಾಗನ ಆಫ್ ಮಾಡ್ತಾರೆ. ನಾನು ಸ್ವಲ್ಪ ಮೀಡಿಯಮ್ ಆಗಿ ಬೇಯಿಸ್ಕೊಳತ್ತೀನಿ ಬದನೆಕಾಯಿನ. ನೋಡ್ರಿ, ಈಗ 6 ರಿಂದ 7 ನಿಮಿಷ ಆಗೈತಿ, ಬೆಂದತಿ ಪಲ್ಯ ನೋಡ್ರಿ, ಬೆಂದತಿ. ಎಲ್ಲ ಗೊತ್ತಾಗತ್ತಿರ್ಬೋದು ನಿಮ್ಗೆ, ಸಾಫ್ಟ್ ಆಗಿದಾವೆ ಬದನೆಕಾಯಿ ಎಲ್ಲ. ಬದ್ನಿ ಹೋಳು ಚೆಂದಾಗೆ ಬೆಂದಾವೋ ಇಲ್ಲೋ ಅಂತ ನೋಡಿಲೆ ನಾನು ಚಮಚದಲ್ಲೇ ಪ್ರೆಸ್ ಮಾಡಿ ನೋಡತ್ತೀನಿ, ಬೆಂದಾವು ಬದ್ನಿ ಹೋಳು. ಸಾಕಿಷ್ಟು ಬೆಂದತಿ ಪಲ್ಯ. ನೆಕ್ಸ್ಟ್ ನೋಡ್ರಿ, ಈಗ ನಾನು ಗುರೇಳು ಪುಡಿ ಹಾಕ್ಕೊಳತ್ತೀನಿ, ಅಂದರೆ ಉಚ್ಚಳ ಪುಡಿ. ಉಚ್ಚಳ ಪುಡಿ ಇದು ಶೇಂಗಾ ಪುಡಿ ಇಲ್ಲ ಅಂದರೆ ಬದನೆಕಾಯಿ ಪಲ್ಯನ ಟೇಸ್ಟ್ ಇರಂಗಿಲ್ಲರಿ. ನೋಡಿರಿ, 1 ಚಮಚದಷ್ಟು ಶೇಂಗಾದ ಪುಡಿ ಹಾಕ್ಕೊಳತ್ತೀನಿ. ಈಗ ಲಾಸ್ಟ್ಗೆ ಸಣ್ಣಗೆ ಹೆಂಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ನಮ್ಮ ಬಿಸಿ ಬಿಸಿಯಾದ ಬದನೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲ ಪಲ್ಯ ಒಳಗೆ ಮೇನ್ ಪಲ್ಯ ಅಂದ್ರೆ ಬದನೆಕಾಯಿ ಪಲ್ಯ ಅಂತಲೇ ಹೇಳ್ಬೋದು ರೀ. ಈ ಪಲ್ಯ ಇಲ್ಲ ಯಾವ ಫಂಕ್ಷನ್ಗಳು ನಡೆಯಂಗಿಲ್ಲ. ಹಂಗೆ ಮನ್ಯಾಗ ಏನಾರ 3 ಥರದ ಪಲ್ಯ ಮಾಡಿದ್ವು ಅಂದ್ರೆ ಅದ್ರೊಳಗೆ 1 ಥರ ಮಾತ್ರ ಹೋಳು ಬದನೆಕಾಯಿ ಪಲ್ಯ ಇದ್ದೇ ಇರ್ತೈತೆ ರೀ. ಅಷ್ಟು ಕಾಮನ್ನು, ಅಷ್ಟು ಫೇಮಸ್ ಇದು ಪಲ್ಯ ಅಂದ್ರೆ ನೋಡಿದ್ರಲ್ಲ ಸ್ನೇಹಿತರೆ. ಇವತ್ತಿನ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಹೋಳು ಬದನೆಕಾಯಿ ಪಲ್ಯ ಹೆಂಗೆ ಮಾಡೋದಂತ ಹೇಳಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರೆತಿರ್ತೀರಿ, ಮತ್ತು ಹಂಗೆ ಏನು ಅನಿಸ್ತಂತೇಳಿ ಕಮೆಂಟ್ ಮಾಡ್ದೆ ಹೋಗಬೇಡ್ರಿ. ಮತ್ತು ಸಿಗೋಣ ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿ ಜೋಡಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ, ಶರಣ್ ರೀ.